ಎಲ್ಲರಿಗೂ ನಮಸ್ಕಾರ. ನನ್ನ ಮತ್ತೊಂದು ವಿಡಿಯೋ ಸ್ವಾಗತ. ಇವತ್ತು ವಯನಾಡ್ನಲ್ಲಿದ್ದೆ. ನಿನ್ನೆ ಇದೇ ಮನೆಯಲ್ಲಿ ಆಯ್ಕೊಂಡದ್ದು, ನಮ್ಮ ರಿಲೇಟಿವ್ ಮನೆ. ಇವತ್ತು ಇಲ್ಲಿಂದ ಅಟ್ಟಪ್ಪಾಡಿ ಹೋಗ್ತಿದ್ದೇನೆ. ಇಲ್ಲಿಂದ 170 ಕಿಲೋಮೀಟರ್ ದೂರ ಇದೆ. ಹೆಚ್ಚು ಕಡಿಮೆ ಒಂದು 6ರಿಂದ 7 ಗಂಟೆ ಜರ್ನಿ ಇದೆ. ಹೋಗೋ ದಾರಿಯಲ್ಲಿ ಏನೆಲ್ಲ ಸಿಗುತ್ತೆ ಅಂತೇಳಿ ನಿಮಗೆ ತೋರಿಸ್ತಾ ಹೋಗ್ತೇನೆ. ಇವತ್ತು ಹೆಚ್ಚಾಗಿ ರೈಡಿಂಗ್ ವಿಡಿಯೋನೇ ಇರ್ತದೆ. ಮುಂದೆ ಎರಡೂ ಕಡೆಗೆ ಬಾಳೆ ಕೃಷಿ ಎಲ್ಲ ನೋಡ್ಬೋದು. ತುಂಬ ಬಾಳೆ ನೆಟ್ಟಿದ್ದಾರೆ. ಇಲ್ಲಿ ಹೆಚ್ಚಾಗಿ ಬಾಳೆ ಕೃಷಿ ನೋಡಿ ಬರ್ತದೆ. ನಾವೀಗ ತಾಮರಸೇರಿ ಚೊರಮಿಗೆ ಬಂದಿದ್ದೇವೆ. ಇದನ್ನು ಇಳಿತಾ ಇದ್ದೇವೆ. ವಯನಾಡಿಂದ ಬರುವಾಗ ಸಿಗುವಂಥ ಘಾಟಿ ಸೆಕ್ಷನ್. ಇಲ್ಲಿ ಇಳಿಯುವುದು ನೋಡಲಿಕ್ಕೆ ತುಂಬ ಸುಂದರವಾಗಿರ್ತದೆ. ತುಂಬ ವ್ಯೂಸ್ ಎಲ್ಲ ತುಂಬ ಚೆನ್ನಾಗಿರ್ತದೆ.
ಒಂದು ಹತ್ತಿರದ ದೇವಸ್ಥಾನದ ದೀಪೋತ್ಸವ ಏನೋ ನಡೀತಾ ಇದೆ. ಅದಕ್ಕೆ ತುಂಬ ಮೆರವಣಿಗೆ ಎಲ್ಲ ಹೋಗ್ತಾ ಇದೆ. ನಾವೀಗ ಅಟ್ಟಪ್ಪಾಡಿ ಹತ್ತಿರ ಇದ್ದೇವೆ. ಒಂದು 30-40 ಕಿಲೋಮೀಟ್ರ್ ಇದೆ. ಈ ಮುಂದೆ ನೋಡುವ ಬೆಟ್ಟವನ್ನು ನಾವು ಹತ್ತಬೇಕು. ಈಗ ಅಟ್ಟಪ್ಪಾಡಿಗೆ ಹೋಗುವ ಘಾಟಿ ಸೆಕ್ಷನ್ ಹತ್ತಾ ಇದ್ದೇವೆ. ಈಗ ಸಂಜೆ ಆಗಿದೆ. ಈ ವಿಡಿಯೋ ಇಲ್ಲಿ ನಾನು ನಿಲ್ಲಿಸ್ತಾ ಇದ್ದೇನೆ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಇಷ್ಟವಾಗದಿದ್ದರೆ ಡಿಸ್ಲೈಕ್ ಮಾಡಿ, ಹಾಗೂ ಸಬ್ಸ್ಕ್ರೈಬ್ ಆಗದಿದ್ದವರು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಒತ್ತಿ. ಥ್ಯಾಂಕ್ ಯು ಫಾರ್ ವಾಚಿಂಗ್ ಮೈ ಯೂಟ್ಯೂಬ್ ಚಾನಲ್.